ಇದೀಗೊಂದು ಬ್ರೇಕಿಂಗ್ ನ್ಯೂಸ್ ಲಭ್ಯ ಆಗ್ತಾ ಇದೆ, ನೋಡ್ಕೊಂಡು ಬರೋಣ. ಜೈಲು ಅಧೀಕ್ಷಕ ಕೃಷ್ಣಕುಮಾರ್ ಯತ್ತಂಗಡಿ ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹದಲ್ಲಿ ಅವ್ಯವಹಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪರಪ್ಪನ ಅಗ್ರಹಾರ ಜೈಲು ಅಧೀಕ್ಷಕ ಕೃಷ್ಣಕುಮಾರ್ ವರ್ಗಾವಣೆ. ಎಸ್, ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹದಲ್ಲಿ ಅವ್ಯವಹಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಬರ್ತಾ ಇರುವಂತಹ ಮಾಹಿತಿ ಏನಪ್ಪಾ ಅಂದ್ರೆ, ಪರಪ್ಪನ ಅಗ್ರಹಾರ ಜೈಲು ಅಧೀಕ್ಷಕರಾದಂತಹ ಕೃಷ್ಣಕುಮಾರ್ ಕೂಡ ವರ್ಗಾವಣೆಗೊಂಡಿದ್ದಾರೆ ಅನ್ನುವಂತಹ ಮಾಹಿತಿ. ಕೃಷ್ಣಕುಮಾರ್ ಜಾಗಕ್ಕೆ ಆರ್ ಅನಿತಾ ನೇಮಕಗೊಂಡಿದ್ದಾರೆ. ಇದು ಸರ್ಕಾರದಿಂದ ಹೊರಬಿದ್ದಂತಹ ಆದೇಶ. ಎಸ್, ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ದೂರವಾಣಿ ಸಂಪರ್ಕದಲ್ಲಿರುವಂತಹ ನಮ್ಮ ಪ್ರತಿನಿಧಿ ಓಂ ಪ್ರಕಾಶ್. ಎಸ್ ಓಂ ಪ್ರಕಾಶ್, ಬಂಧಿಕಾನೆ ಡಿಐಜಿ ರೂಪಾ ಎತ್ತಂಗಡಿ ಪ್ರಕರಣ ಆಯಿತು, ಇದೀಗ ಕೃಷ್ಣಕುಮಾರ್ ಅಂದ್ರೆ ಜೈಲು ಅಧೀಕ್ಷಕ ಕೃಷ್ಣಕುಮಾರ್ ಎತ್ತಂಗಡಿ ಆಗಿದ್ದಾರೆ, ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ? ಅಪರ್ಣ, ಏನು ಪರಪ್ಪನ ಅಗ್ರಹಾರ ಏನು ಒಂದು ಅವ್ಯವಹಾರ ಮತ್ತೆ ಅನೈತಿಕ ಚಟುವಟಿಕೆಗಳ ತಾಣ ಅಂತೇಳಿ ಒಂದು ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ದೊಡ್ಡ ಬೆಳವಣಿಗೆ ಏನಂತಂದ್ರೆ, ಕೇಂದ್ರ ಕಾರಾಗೃಹದ ಡಿಜಿ ಮತ್ತೆ ಡಿಐಜಿ ಇಬ್ರು ಕೂಡ ವರ್ಗಾವಣೆ ಆಗಿದ್ರು. ವರ್ಗಾವಣೆ ಬೆನ್ನಲ್ಲೇ ಅಂದ್ರೆ ಮತ್ತಿದೀಗ ಜೈಲು ಸೂಪರಿಂಟೆಂಡೆಂಟ್ ಆದಂತಹ ಕೃಷ್ಣಕುಮಾರ್ ಕೂಡ ವರ್ಗಾವಣೆ ಮಾಡಿ ರಾಜ್ಯ ಸರ್ಕಾರ ಆದೇಶ ಹೊರಡಿಸಿರುವಂತದ್ದು. ಪ್ರಮುಖವಾಗಿ ಇಲ್ಲಿ ಆತ ಜೈಲಿನಲ್ಲಿ ಅಂದ್ರೆ ಹಿರಿಯ ಅಧಿಕಾರಿಗಳು ಭೇಟಿ ನೀಡಿದಂತಹ ಸಂದರ್ಭದಲ್ಲಿ ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಿಲ್ಲ ಅಂತೇಳಿ ಒಂದು ಆರೋಪ ಕೂಡ ಕೇಳಿ ಬರ್ತಾ ಇತ್ತು. ಸೊ ಈ ಹಿನ್ನೆಲೆಯಲ್ಲಿ ಈಗಾಗಲೇ ಅಂದ್ರೆ ಡಿಜಿ ಮತ್ತೆ ಡಿಐಜಿ ಇಬ್ಬರು ವರ್ಗಾವಣೆ ಆಗಿದ್ರು. ಎಲ್ಲ ಒಂದ್ ಕಡೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಮತ್ತೊಬ್ಬ ಅಧಿಕಾರಿಯಾಗಿರುವಂತ ಅದು ಏಕೈಕ ವ್ಯಕ್ತಿ ಆದಂತ ಏನು ಜೈಲರ್ ಸೂಪರಿಂಟೆಂಡೆಂಟ್. ಸೊ ಹಾಗಾಗಿ ಅವರನ್ನ ಈಗಾಗಲೇ ಅಲ್ಲಿಂದ ಬೇರೆ ಕಡೆ ಅಂದ್ರೆ ಎಲ್ಲೂ ಕೂಡ ಸ್ಥಳ ನಿಯುಕ್ತಿಯನ್ನ ತೋರಿಸಿಲ್ಲ. ಸೊ ಇದೀಗ ಅವರ ಜಾಗಕ್ಕೆ ಆರ್ ಅನಿತಾ ಅಂತೇಳಿ ನೇಮಕ ಮಾಡಿ ರಾಜ್ಯ ಸರ್ಕಾರ ಆದೇಶ ಹೊರಡಿಸಿರುವಂತದ್ದು ಅಪರ್ಣ. ಎಸ್ ಓಂ ಪ್ರಕಾಶ್, ಮತ್ತೊಂದ್ ಕಡೆ ಈಗ ಡಿಐಜಿ ರೂಪಾ ಅವರು ಒಂದು ಮಾತನ್ನ ಹೇಳಿದ್ರು, ಅಂದ್ರೆ ವೈ ನಾನೊಬ್ಳೇ ಯಾಕೆ ಇದಕ್ಕೆ ಟಾರ್ಗೆಟ್ ಆಗ್ಬೇಕು ಅಂದ್ರೆ ಮಾಧ್ಯಮಕ್ಕೆ, ಮಾಧ್ಯಮದ ಮುಂದೆ ಇವನ್ ಇವರು ಕೂಡ ಅಂದ್ರೆ ಜೈಲಿನ ಅಧೀಕ್ಷಕರಾದಂತಹ ಕೃಷ್ಣಕುಮಾರ್ ಅವರು ಕೂಡ ಮಾತನಾಡಿದ್ದಾರೆ ಅನ್ನುವಂತ ಮಾತನ್ನ ಅವ್ರು ಹೇಳಿದ್ರು. ಇದು ಅದರ ಒಂದು ರಿಸಲ್ಟ್ ಹೇಗೆ? ಖಂಡಿತವಾಗೂ ಅಪ್ಪಣ್ಣ, ಇದು ಏನಂತಂದ್ರೆ ಮಾಧ್ಯಮಗಳ ಮುಂದೆ ಹೇಳಿಕೆ ನೀಡಬಾರದು ಅಂತೇಳಿ ಏನೋ ಒಂದು ನೋಟಿಸ್ ಅನ್ನ ಜಾರಿ ಮಾಡಿದ್ರು ಅದು ರೂಪಾ ಅವರಿಗೆ. ಆಗ ರೂಪಾ ಅವರು ಆ ನೋಟಿಸ್ ಗೆ ಪ್ರತಿಯಾಗಿ ಮತ್ತೊಂದು ಇವರು ಪ್ರತ್ಯುತ್ತರವನ್ನು ಕೊಡ್ತಾರೆ. ಅಂದ್ರೆ ಅದರಲ್ಲಿ ಪ್ರಮುಖವಾಗಿ ಉಲ್ಲೇಖ ಮಾಡಿರುವಂತದ್ದು ಏನಂತಂದ್ರೆ, ನಾನೊಬ್ಳೇ ಏನೋ ಈ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿಲ್ಲ, ನನಗಿಂತಲೂ ಕಿರಿಯ ಅಧಿಕಾರಿಗಳಾದಂತ ಅಂದ್ರೆ ಜೈಲರ್ ಆದಂತ ಏನೋ ಕೃಷ್ಣಕುಮಾರ್ ಮತ್ತೆ ಬೆಳಗಾವಿ ಜೈಲಿನಿಂದಲೂ ಕೂಡ ಅಲ್ಲಿ ಎಸ್ ಪಿ ಆದಂತ ಟಿ ಎ ಶೇಷ ಅವರು ಕೂಡ ಏನೋ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಸೊ ಹಾಗಾದ್ರೆ ಕಾನೂನು ಅನ್ನೋದು ಇಲ್ಲಿ ಎಲ್ರಿಗೂ ಒಂದೇ ಆಗಿರುವಂತದ್ದು, ಆದ್ರೆ ಈ ಕಾನೂನು ನನಗೆ ಮಾತ್ರ ಅನ್ವಯ ಆಗುತ್ತಾ ಅನ್ನೋ ಒಂದು ಕೆಲವೊಂದು ಪ್ರಶ್ನೆಗಳನ್ನು ಕೂಡ ಮುಂದಿಟ್ಕೊಂಡು ಆ ಒಂದು ಪತ್ರವನ್ನು ಉಲ್ಲೇಖ ಮಾಡಿದ್ರು. ಸೊ ಅದೆಲ್ಲವೂ ಕೂಡ ಈಗ ಈ ಮೂರು ಜನರ ಟ್ರಾನ್ಸ್ಫರ್ ನೋಡಿದ್ರೆ ಎಲ್ಲ ಒಂದ್ ಕಡೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನು ಮೂರು ಜನ ಪ್ರಮುಖವಾಗಿ ಭಾಗಿಯಾಗಿದ್ರು. ಸೊ ಹಾಗಾಗಿ ಮೂರು ಜನಕ್ಕೂ ಒಂದೇ ರೀತಿಯಾದಂತ ಕಾನೂನಿನ ಅನ್ವಯದಲ್ಲಿ ಅಂದ್ರೆ ಬೇರೆ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಿರುವಂತದ್ದು. ಆದ್ರೆ ಇನ್ನು 13 ದಿನಗಳಲ್ಲಿ ಏನು ಡಿಜಿ ನಿವೃತ್ತ ಹೊಂದಲಿದ್ದಾರೆ. ಸೊ ಹಾಗಾಗಿ ಅವರಿಗೂ ಕೂಡ ಏನು ಸ್ಥಳ ನಿಯುಕ್ತಿಯನ್ನ ತೋರಿಸಿಲ್ಲ. ಸೊ ಆದ್ರೆ ಇದೀಗ ಸೂಪರಿಂಟೆಂಡೆಂಟ್ ಏನು ಕೃಷ್ಣಕುಮಾರ್ ಇದ್ದಾರೆ ಅವರಿಗೂ ಕೂಡ ಅಂದ್ರೆ ಈಗ ತಾತ್ಕಾಲಿಕ ಬೇರೆ ಕಡೆ ಖಾಲಿ ಇಲ್ಲದೆ ಇರೋ ಹಿನ್ನೆಲೆಯಲ್ಲಿ, ಸೊ ತಾತ್ಕಾಲಿಕವಾಗಿ ಅವರನ್ನ ಸ್ಥಳ ನಿಯುಕ್ತಿ ಮಾಡದೆ ಅವರ ಜಾಗಕ್ಕೆ ಇದೀಗ ಆರ್ ಅನಿತಾ ಅವರನ್ನ ನೇಮಕ ಮಾಡಿರುವಂತದ್ದು. ಸೊ ಎಲ್ಲ ಒಂದ್ ಕಡೆ ಅಂದ್ರೆ ಈ ಮಾಧ್ಯಮಗಳ ಮುಂದೆ ಹೇಳಿಕೆ ನೀಡಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತೆ ಇಡೀ ಓವರ್ಆಲ್ ಏನಂತಂದ್ರೆ ಈ ಪರಪ್ಪನ ಅಗ್ರಹಾರದಲ್ಲಿ ನಡೆದಿರುವಂತಹ ಏನು ಬೆಳವಣಿಗೆಗೆ ಸಂಬಂಧಪಟ್ಟಂತೆ ಈ ಮೂವರು ಅಧಿಕಾರಿಗಳು ಆ ಟ್ರಾನ್ಸ್ಫರ್ ಆಗಿರುವಂತದ್ದು ಅಪರ್ಣ. ಎಸ್, ಮತ್ತೊಂದ್ ಕಡೆ ಗಮನಿಸೋದಾದ್ರೆ ಖೈದಿಗಳನ್ನ ಕೂಡ ಅಂದ್ರೆ ಕೆಲವರು ಯಾರು ಡಿಐಜಿ ರೂಪಾ ಪರ ನಿಂತಿದ್ರು, ಅವರ ಬೆನ್ನ ಹಿಂದೆ ನಿಂತಿದ್ರು, ಅವರನ್ನ ಕೂಡ ಕೆಲವು ಖೈದಿಗಳನ್ನ ಬೇರೆ ಜೈಲಿಗೆ ವರ್ಗಾವಣೆ ಮಾಡಲಾಯಿತು. ಸೊ ಈ ಒಂದು ಎಲ್ಲಾ ಒಂದು ಬೆಳವಣಿಗೆಗಳನ್ನ ಗಮನಿಸಿದಾಗ ಬಹುಶಃ ಅಧೀಕ್ಷಕ ಕೃಷ್ಣಕುಮಾರ್ ಅವರಿಗೆ ಅದು ಕೂಡ ಏನಾದ್ರೂ ಮುಳುವಾಯ್ತಾ ಅಂದ್ರೆ ವರ್ಗಾವಣೆಗೆ ಏನಾದ್ರೂ ಅದೇನಾದ್ರೂ ಆಯ್ತಾ, ಎಫೆಕ್ಟ್ ಆಯ್ತಾ ಅಂತ? ಎಸ್ ಓಂ ಪ್ರಕಾಶ್, ಒಂದು ಕಡೆ ಅಂದ್ರೆ ಖೈದಿಗಳನ್ನ ಕೂಡ ರವಾನೆ ಮಾಡಲಾಗಿತ್ತು, ಅಂದ್ರೆ ಎಲ್ಲಿ ಕೆಲವು ಖೈದಿಗಳು ಡಿಐಜಿ ರೂಪಾ ಅವರ ಬೆನ್ ಹಿಂದೆ ನಿಂತಿದ್ರು, ಅವರ ಬೆಂಬಲಕ್ಕೆ ನಿಂತಿದ್ರು ಅನ್ನುವಂತ ಮಾತನ್ನ ಅಡಿಯಲ್ಲಿ ಅವರನ್ನ ರವಾನೆ ಮಾಡಲಾಗಿತ್ತು ಅನ್ನುವಂತ ಮಾತಿತ್ತು.
ಅದೆ ಒಂದು ಕೃಷ್ಣ ಕುಮಾರ್ ಅವರ ವರ್ಗಾವಣೆಗೆ ಎಫೆಕ್ಟ್ ಆಯ್ತಾ ಅಂತ ಅಂದ್ರೆ ಅದು ಕಾರಣ ಆಗೋಯ್ತಾ ಅಂತ ಎಸ್ ಖಂಡಿತವಾಗೂ ಅಪಣ ಇಲ್ಲಿ ಪ್ರಮುಖವಾಗಿ ಏನಂತಂದ್ರೆ ಆ ಜೈಲಿಗೆ ಡಿಐಜಿ ರೂಪ ಭೇಟಿ ನೀಡಿದಂತ ಸಂದರ್ಭದಲ್ಲಿ ಅಲ್ಲಿನ ಆ ಕೆಲವೊಂದು ಅಕ್ರಮಗಳ ಬಗ್ಗೆ ಏನು ಆ ಕೇಂದ್ರ ಕಾರಾಗೃಹದ ಕೈದಿಗಳು ಡಿಐಜಿ ರೂಪ ಅವರಿಗೆ ಒಂದು ಮಾಹಿತಿಯನ್ನು ನೀಡಿದ್ರು ಅಲ್ಲದೆ ಅಲ್ಲಿ ಒಳಗಡೆ ನಡೆಯತಾ ಇರುವಂತ ಬೆಳವಣಿಗೆಗಳು ಮತ್ತೆ ಅಲ್ಲಿ ಏನು ಜೈಲು ಸೂಪರಿಟೆಂಡೆಂಟ್ ಯಾವ ರೀತಿಯಾಗಿ ಟ್ರೀಟ್ ಮಾಡ್ತಾ ಇದ್ದ ಅನ್ನುವಂತ ಒಂದು ಪ್ರತಿಯೊಂದು ಅಂಶಗಳನ್ನು ಕೂಡ ಏನು ಡಿಐಜಿ ಅವರ ಮುಂದಿಟ್ಟಿದ್ರು ಸೋ ಅದೆಲ್ಲವೂ ಕೂಡ ಏನು ಎಲ್ಲೆ ಒಂದು ಕಡೆ ಪರಿಶೀಲಿಸಿ ಮತ್ತೆ ಕೃಷ್ಣ ಕುಮಾರ್ ಅಂದ್ರೆ ಮೊದಲ ಬಾರಿಗೆ ಡಿಐಜಿ ರೂಪ ಭೇಟಿ ನೀಡಿದಂತ ಸಂದರ್ಭದಲ್ಲಿ ಅವತ್ತು ಕೂಡ ಕೇಂದ್ರ ಕಾರಾಗೃಹದಲ್ಲಿ ಏನು ಜೈಲು ಸೂಪರಿಟೆಂಡೆಂಟ್ ಆದಂತ ಕೃಷ್ಣ ಕುಮಾರ್ ಅವರು ಇರೋದಿಲ್ಲ ಆದ್ರೆ ಹತ್ತಿರದ ಕುಣಿಗಲ್ ಏನು ಕೋರ್ಟ್ಗೆ ಹೋಗಿದ್ದೀನಿ ಅಂತ ಹೇಳಿರ್ತಾರೆ ಆದ್ರೆ ಸಂಜೆ 6 ಗಂಟೆವರೆಗೂ ವೇಟ್ ಮಾಡಿದಂತ ರೂಪ ಅವರನ್ನ ಬಂದು ಭೇಟಿ ಮಾಡೋದಕ್ಕೂ ಆಗಿರ್ಲಿಲ್ಲ ಸೊ ಅದಾದ ನಂತರದ ದಿನಗಳಲ್ಲೂ ಅಂದ್ರೆ ಒಬ್ಬ ಹಿರಿಯ ಅಧಿಕಾರಿ ಜೈಲಿಗೆ ಬಂದು ಭೇಟಿ ನೀಡಿದ್ರು ಕೂಡ ಈತ ಅವರಿಗೆ ಯಾವುದೇ ರೀತಿಯಾದಂತ ಅಂದ್ರೆ ಸೂಕ್ತ ಕಾರಣವನ್ನು ಕೂಡ ನೀಡಿರಲಿಲ್ಲ ಅದಾದ ನಂತರ ಅಂದ್ರೆ ಮತ್ತೆ ಮೊನ್ನೆ ಏನೋ ಭೇಟಿ ನೀಡುತ್ತಾರೆ ಭೇಟಿ ನೀಡಿದಂತ ಸಂದರ್ಭದಲ್ಲೂ ಕೂಡ ಆವಾಗ್ಲೂ ಅವರನ್ನ ಸರಿಯಾಗಿ ರೆಸ್ಪಾನ್ಸ್ ಮಾಡೋದಿಲ್ಲ ಅಂದ್ರೆ ಆವಾಗ ಅವರಿಬ್ಬರ ಮಧ್ಯೆ ಕೆಲವೊಂದು ವಾಗ್ವಾದ ಕೂಡ ನಡೀತೆ ಈ ಎಲ್ಲಾ ಕಾರಣಗಳನ್ನ ಇಟ್ಕೊಂಡು ಇದೀಗ ಅವರನ್ನ ಟ್ರಾನ್ಸ್ಫರ್ ಮಾಡಿರುವಂತದ್ದು ಅಪಾಣ ಓಕೆ ಧನ್ಯವಾದ ಓಂ ಪ್ರಕಾಶ್ ತಮ್ಮೆಲ್ಲ ಮಾಹಿತಿಗಾಗಿ ಎಸ್ ಅಂದ್ರೆ ಬಂದಿಖಾನೆ ಡಿಐಜಿ ರೂಪ ಎತ್ತಂಗಡಿ ಪ್ರಕರಣಕ್ಕೆ ಬೆನ್ನಲ್ಲೇ ಇದೀಗ ಜೈಲು ಅಧೀಕ್ಷಕರಾದಂತ ಕೃಷ್ಣ ಕುಮಾರ್ ಅವರು ಕೂಡ ಎತ್ತಂಗಡಿ ಆಗಿದ್ದಾರೆ ಅಂದ್ರೆ ಪರಪನ ಅಗ್ರಹಾರ ಕೇಂದ್ರ ಕಾರಾಗೃಹದಲ್ಲಿ ಅವ್ಯವಹಾರ ಪ್ರಕರಣ ಏನು ಆ ಒಂದು ವರದಿಯನ್ನ ಡಿಐಜಿ ರೂಪ ಅವರು ಕೆಲವು ದಿನಗಳ ಹಿಂದೆ ನೀಡಿದ್ರು ಆ ಒಂದು ಆಧಾರದ ಮೇಲೆ ಅದಾದ ನಂತರ ಜೈಲಿನ ಅಂದ್ರೆ ಪರಪನ ಅಗ್ರಹಾರದ ಜೈಲಿನ ಅಧೀಕ್ಷಕರಾದಂತ ಕೃಷ್ಣ ಕುಮಾರ್ ಅವರು ಕೂಡ ಕೆಲವೊಂದು ಅಂಶಗಳನ್ನು ಅವರು ಮಾಧ್ಯಮಗಳಿಗೆ ತಿಳಿಸಿದ್ರು ಈ ಒಂದು ನಿಟ್ಟಿನಲ್ಲಿ ಬಹುಶಃ ಅವರನ್ನ ವರ್ಗಾವಣೆ ಮಾಡಲಾಗಿದೆ ಅನ್ನುವಂತ ಮಾತು ಕೇಳಿಬರ್ತಾ ಇದೆ ಇದೀಗ ಕೃಷ್ಣ ಕುಮಾರ್ ಅವರ ಜಾಗಕ್ಕೆ ಆರ್ ಅನಿತಾ ಈಗ ನೇಮಕಗೊಂಡಿದ್ದಾರೆ ಅನ್ನುವಂತ ಮಾಹಿತಿ ಇದೆ ಎಸ್ ವೀಕ್ಷಕರೇ ಏನು ಕೆಲವು ದಿನಗಳ ಹಿಂದೆ ಡಿಐಜಿ ರೂಪ ಅವರು ಒಂದು ವರದಿಯನ್ನು ಸಿದ್ಧಪಡಿಸಿದ್ರು ಅದರಲ್ಲಿ ಪರಪ್ಪನ ಅಗ್ರಹಾರದಲ್ಲಿ ಕೆಲವಷ್ಟು ಅವ್ಯವಹಾರಗಳು ನಡೀತಾ ಇವೆ ಆ ಪ್ರಕರಣಗಳು ಇನ್ನು ಬೆಳಕಿಗೆ ಬರ್ತಾ ಇಲ್ಲ ಅನ್ನುವಂಥ ಮಾಹಿತಿ ಅದರ ಜೊತೆಗೆ ಡಿ ಜಿ ಪಿ ಸತ್ಯನಾರಾಯಣ ರಾವ್ ಅವರ ಮೇಲೆ ಕೂಡ ಒಂದು ಗಂಭೀರವಾದ ಒಂದು ಆರೋಪವನ್ನು ಮಾಡ್ತಾರೆ 2 ಕೋಟಿ ರೂಪಾಯಿ ಹಣವನ್ನು ಅವರು ಶಶಿಕಲಾ ಅವರಿಂದ ಪಡೆದಿದ್ದಾರೆ ಸೊ ಹಾಗಾಗಿ ಶಶಿಕಲಾ ಅವರಿಗೆ ಒಂದು VIP ಟ್ರೀಟ್ಮೆಂಟ್ ಸಿಗ್ತಾ ಇದೆ ಅಷ್ಟೇ ಅಲ್ಲ ಫೇಕ್ ಸ್ಟ್ಯಾಂಪ್ ಪ್ರಕರಣದಲ್ಲಿ ಪ್ರಮುಖ ಆರೋಪಿಯಾದಂಥ ತೆಲಗಿ ಅಬ್ದುಲ್ ತೆಲಗಿ ಅವರು ಕೂಡ ಅವರಿಗೂ ಕೂಡ ಸಿಕ್ಕಾಪಟ್ಟೆ ರಾಯಲ್ ಟ್ರೀಟ್ಮೆಂಟ್ ಸಿಗ್ತಾ ಇದೆ ಅಲ್ಲಿರುವಂಥ ಕೈದಿಗಳು ಕೂಡ ಮಸಾಜ್ ಮಾಡ್ತಾರೆ ಕಾಲೊತ್ತುತ್ತಾರೆ ಇಂಥ ಅಂಶಗಳು ಯಾಕೆ ಅಲ್ಲಿರುವಂಥ ಅಂದರೆ ಡಿ ಜಿ ಪಿ ಅವರ ಗಮನಕ್ಕೆ ಬರಲಿಲ್ವಾ ಅವರಲ್ಲಿ CCTV ಕ್ಯಾಮ್ರಾದಲ್ಲಿ ಅದನ್ನು ನೋಡಲಿಲ್ವಾ ಅನ್ನೋವಂಥ ಒಂದು ಗಂಭೀರ ಆರೋಪವನ್ನು ಮಾಡ್ತಾರೆ ಇದೆಲ್ಲವನ್ನ ಗಮನಿಸಿದಾಗ ಸರ್ಕಾರ ಹೇಳಿದ ಒಂದೇ ಮಾತು ಅಂದರೆ ಯಾವ ವಿಚಾರಗಳನ್ನು ಅದಕ್ಕೆ ಅದರದೇ ಆದ ಒಂದು ರೀತಿ ನೀತಿ ಇದೆ ನಿಯಮಗಳಿವೆ ಒಂದು ಕಾನೂನಿದೆ ಅದನ್ನು ಬಿಟ್ಟು ಅದು ಹೇಗೆ ಮಾಧ್ಯಮಗಳಿಗೆ ಸೋರಿಕೆ ಆಯಿತು ಈ ಒಂದು ಅಂಶಗಳು ಅನ್ನುವಂಥ ಒಂದು ಗಂಭೀರವಾದ ಆರೋಪ ಅಗೇನ್ ಡಿಐಜಿ ರೂಪ ಅವ್ರ ಮೇಲೆ ಬರುತ್ತೆ ಆಗ ಡಿಐಜಿ ರೂಪ ಅವರು ಸಾಕಷ್ಟು ಅಂದರೆ ನನ್ನ ಮೇಲೆ ಯಾಕೆ ನಾನೊಬ್ಬಳೇನಾ ಇದರಲ್ಲಿ ಆರೋಪಿ ಮಾಧ್ಯಮಗಳ ಎದುರು ಜೈಲಿನ ಅಧೀಕ್ಷಕರಾದಂಥ ಕೃಷ್ಣ ಕುಮಾರ್ ಅವರು ಕೂಡ ಮಾತನಾಡಿದ್ದಾರೆ ಹಾಗಾದರೆ ಅವ್ರ ಮೇಲೆ ಕೂಡ ಬರೋದಿಲ್ವಾ ಅನ್ನುವಂಥ ಪ್ರಶ್ನೆಯನ್ನು ಕೂಡ ಮಾಡಿದರು ಎಸ್ ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನೇರ ಸಂಪರ್ಕ ಅಂದ್ರೆ ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹದಿಂದ ನೇರ ಸಂಪರ್ಕದಲ್ಲಿದ್ದಾರೆ ನಮ್ಮ ಪ್ರತಿನಿಧಿ ಲಕ್ಷ್ಮೀಪತಿ ಎಸ್ ಲಕ್ಷ್ಮೀಪತಿ ಏನು ಪರಪ್ಪನ ಅಗ್ರಹಾರ ಅವ್ಯವಹಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಜೈಲು ಅಧೀಕ್ಷಕ ಕೃಷ್ಣ ಕುಮಾರ್ ವರ್ಗಾವಣೆಗೊಂಡಿದ್ದಾರೆ ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಅಪರ್ಣ ಏನು ಕಳೆದ 2-3 ದಿನಗಳಿಂದ ಭಾರಿ ಸದ್ದಿನಲ್ಲಿ ಸುದ್ದಿನೇ ಮಾಡಿರ್ತಕ್ಕಂಥ ಏನು ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹದ ಅವ್ಯವಹಾರಗಳ ಪ್ರಕರಣ ಏನಿದೆ ಇವತ್ತು ಒಂದು ಹೊಸ ರೀತಿಯಾಗಿರತಕ್ಕಂಥ ತೀರ್ವನ್ನು ಪಡೆದುಕೊಂಡಿದೆ ಅಂತ ಹೇಳ್ಬೋದು ಏನಪ್ಪ ಅಂದರೆ ಇದರ DIG ರೂಪ ಅವ್ರನ್ನ ಕೂಡ ಈಗಾಗಲೇ ಏನು ಬೇರೆ ಕಡೆಗೆ ವರ್ಗಾವಣೆ ಮಾಡಲಾಗಿದೆ ಜೊತೆಗೆ ಇಲ್ಲಿರ್ತಕ್ಕಂಥ DGP ಅವರನ್ನ ಸುದೀರ್ಘ ರಜೆಯಲ್ಲಿ ತೆರಳಿಸಿ ಅವರ ಜಾಗಕ್ಕೆ ಒಂದು ಹೊಸದಾಗಿ NS ಮೇಘರಿಕರ್ ಅವರನ್ನ DGP ಆಗಿ ನೇಮಕ ಮಾಡಲಾಗಿದೆ ಅಲ್ಲದೆ ಆ ಒಂದು ಹಿನ್ನೆಲೆಯಿಂದಾಗಲೇ ಈಗಾಗಲೇ ಸದ್ಯದ ಮಾಹಿತಿ ಪ್ರಕಾರ ಏನಪ್ಪ ಅಂದರೆ ಕೃಷ್ಣ ಕುಮಾರ್ ಏನಿದ್ರೆ ಮುಖ್ಯ ಅಧೀಕ್ಷಕರು ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹದ ಅವರನ್ನು ಕೂಡ ಬೇರೆಡೆಗೆ ವರ್ಗಾಯಿಸಿ ಅವರ ಒಂದು
जग के इले अधीक्षक आर अनीता प्रभारी मुख्य अधीक्षक नेमक कड़े कड़ेमूर दिन तुम हईड्राम अंदर ईपीएस अधिकारी हिंदू कैदी वर्गू अव्यवहार प्रकरण जेल नए अव्यवहार प्रकरण तिवान पड़को आवतुत शांतियुत वातावरण कापाड़े मत भ्रष्टाचार नड़दिया अथवा इतर बेहे तनिखे सरकार मुंदो आईएएस निवृत्त अधिकारी विनय कुमार तचने आवेदा अधिकारी रूल आफ् कंडक्ट ईपीएस अधिकारी स्टेट सर्विस अधिकारी अदे रीत से सर्विस अधिकारी ये रीत क्लिष्टकर सदर्भली मध्यम बरोदी अथवा संबंध डिपार्टमेंट इलाखेल महित सोरिके अंत गंभीर प्रकरण परगणसी और विरुद्ध क्रम तेलबू अंत रूल कंडक्ट आक्ट प्रकार क्रम तक एचरक ईपीएस अधिकारी हिंदे होम सेक्रेटरी आगे चीफ सेक्रेटरी आवेवण ने वर्गवणे अस्त्रवे सरकार उपयोग एलो कड़ी भ्रष्टाचार नड़दी इंत गंभीर सत्यासत्य परशील मत परीक्ष के सरकार अपर्ण यस लक्ष्मीपति मत कड़े जैल अधीक्षक कृष्ण कुमार वर्गवणे बहुशः रूल्स एंड रेगुलेशन्स हेगे माध्यम मुंदे अंशगळन्नु हेळबारदित्तु अदेल्लवू कूड शेर माडिद्रु सो अदेनादरू कारण आगिरबहुदा हेगे अंत खंडित अपर्ण ऐन मोदलने दिन ऐन मोदल वरदी बिगड़े बढ़िक मत इन एरने वरदी बिगड़े बढ़िक डिजी रूपारवर ऐन परपन अग्रह के भेटी आवर्भु गलाटे जन एर गुंपुन प्रतिभा महिति नमेंगे सो आव हिन्दी कृष्ण कुमार मुख्य अधीक्षक मध्यम को मत नए सरकार रीतिया नोटिस अथवा बेरे रीतिया शिशन क्रम सरकार मुंदाते आरोप डिजी रूप वर्गवणे हिन्दे कृष्ण कुमार बेरे वर्ग जगह बेरे अधीक्षक आर अनीता नेमक कृष्ण कुमार अथवा डिजी अथवा डिजिपी आगे यार वो अक्रम अथवा भ्रष्टाचार पागे अथवा हिंदे परपन अग्रह व्यवहार हिंदे स्पष्ट विनय कुमार तनिखे तेटी परशील बलिक अस्े व्यवहार बैठे संपूर्ण महिता अपर्ण धन्यवाद लक्ष्मीपति ಎಲ್ಲ ಮಾಹಿತಿಗಾಗಿ